ಇವತ್ತು ನಾನು ನಿಮಗೆ ಲೆಟರ್ ಸಿ ಸೌಂಡ್ಸ್ ಬಗ್ಗೆ ಹೇಳ್ಕೊಡ್ತೀನಿ. ಮೊದಲನೇದಾಗಿ ವರ್ಡ್ ಓದಿ ಸರ್ಕಲ್. ಇದು ಕಮ್. ಸರ್ಕಲಲ್ಲಿ ಸಿ ಸ ಥರ ಸೌಂಡ್ ಕೊಟ್ಟರೆ, ಕಮ್ಮಲ್ಲಿ ಸಿ ಯಾವ ಥರ ಸೌಂಡ್ ಕೊಡ್ತಿದೆ? ಖ. ಯಾಕಂದರೆ ಸಿಗೆ 2 ಸೌಂಡ್ಸ್ ಇದ್ದಾವೆ. ಎಷ್ಟು ಸೌಂಡ್ಸು? 2 ಸೌಂಡ್ಸು. ಮೊದಲೇದು ಖ ಆ್ಯಂಡ್ ಎರಡನೇದು ಸ. ಖಗೆ ಆಡ್ ಸೌಂಡ್ ಅಂತೀವಿ, ಸಗೆ ಸಾಫ್ಟ್ ಸೌಂಡ್ ಅಂತೀವಿ. ಸಿ ಯಾವಾಗ ಕ ಥರ ಸೌಂಡ್ ಕೊಡುತ್ತೆ, ಯಾವಾಗ ಸ ಥರ ಸೌಂಡ್ ಕೊಡುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಸಿ ಕ ಥರ ಯಾವಾಗ ಸೌಂಡ್ ಕೊಡುತ್ತೆ ಅಂದರೆ, ಸಿ ಮುಂದೆ ಎ ಆರ್ ಓ ಆರ್ ಯು ಬಂದಾಗ. ಓಕೆ, ಈಗ ನೋಡಿ, ಸಿ ಮುಂದೆ ಎ ಬಂದಾಗ ಸಿ ಯಾವ ಥರ ಸೌಂಡ್ ಕೊಡುತ್ತೆ? ಖ. ಈಗ ಏನಾಯಿತು? ಕ್ಯಾಟ್. ಏನಾಯಿತು? ಕ್ಯಾಟ್. ಸಿ ಮುಂದೆ ಓ ಬಂದಾಗ ಸಿ ಯಾವ ಥರ ಸೌಂಡ್ ಕೊಡುತ್ತೆ? ಖ. ಕುಕ್. ನೆಕ್ಸ್ಟ್ ನೋಡಿ, ಕ್ಯೂಟ್. ಯಾಕೆ ಸಿ ಖ ಥರ ಸೌಂಡ್ ಕೊಡುತ್ತೆ? ಸಿ ಮುಂದೆ ಏನು ಬಂದಿದೆ? ಯು. ಓಕೆ, ನೆಕ್ಸ್ಟು ಸಿ ಯಾವಾಗ ಸ ಥರ ಸೌಂಡ್ ಕೊಡುತ್ತೆ ಅಂದರೆ, ಸಿ ಮುಂದೆ ಐ ಆರ್ ಇ ಆರ್ ವಾಯ್ ಬಂದಾಗ. ಈಗ ನೋಡಿ, ಸಿಟಿ. ಸಿಟಿ. ಸಿ ಯಾವ ಥರ ಸೌಂಡ್ ಕೊಡ್ತಿದೆ? ಯಾಕಂದರೆ ಸಿ ಮುಂದೆ ಏನು ಬಂದಿದೆ? ಐ. ಇದು ಓದಿ ಸೆಂಟರ್. ಸಿ ಯಾವ ಥರ ಸೌಂಡ್ ಕೊಡ್ತಿದೆ? ಸ. ಇದು ಇಲ್ಲಿ ಸಿ ಯಾವ ಥರ ಸೌಂಡ್ ಕೊಡ್ತಿದೆ? ಸೈಕಲ್. ಯಾವ ಥರ ಸೌಂಡ್ ಕೊಡ್ತಿದೆ? ಸ.